ಲೈ, ಏನು ಇದು? ಈಗೆಲ್ಲ ಮನುಷ್ಯರು ಸತ್ತೋದ್ರೇ ಯಾರು ತಲೆ ಕೆಡಿಸ್ಕೊಳ್ಳಲ್ಲ, ಅಂಥದ್ರಲ್ಲಿ ಒಂದು ಹಸು ಸತ್ತೋಗಿರೋದಕ್ಕೆ ಇಷ್ಟು ಹಾರಾಟನ? ನಿನ್ನ ಹುಟ್ಟಿಂದ ಶುರುವಾಗುವಂತ ಜೀವನ ನಿನ್ನ ಸಾವಿಂದ ಕೊನೆಯಾಗುತ್ತೆ. ಮಧ್ಯದಲ್ಲಿ ಹೋಗೋದಿಲ್ಲ. ವಸ್ತುಗಳೇ, ಅವುಗಳಿಗೋಸ್ಕರ ಇಷ್ಟೊಂದು ಹಾರಾಟ ಅವಸರನಾ? ಇನ್ಯಾವತ್ತೂ ಈ ರೀತಿ ಹೋರಾಟ ಮಾಡ್ಬೇಡವಯ್ಯ. ನೀವ್ ಹೇಳ್ತಿರೋದೆಲ್ಲ ನಿಜಾನೇ ತಾತಯ್ಯ. ನನ್ನ ಜನ್ಮದಿಂದ ನನ್ನ ಬದುಕು ಶುರುವಾಗಿ ನನ್ನ ಸಾವಿಂದ ಅಂತ್ಯವಾಗುತ್ತೆ. ಈ ಎರಡಕ್ಕಿಂತ ಹೆಚ್ಚಾಗಿ ನಮ್ಮ ಅಣ್ಣ ನನ್ನ ಜೊತೆಲಿದ್ದ. ತುಂಬಾ ಹಚ್ಕೊಂಡಿದ್ದೆ ತಾತ. ಮರೆಯೋದಕ್ಕೆ ಆಗ್ತಾ ಇಲ್ಲ ತಾತ. ನಲ್ಲಮಲ, ನೋಡ್ದ ಈ ಪ್ರಕೃತಿ ಎಷ್ಟು ಅಂದವಾಗಿದೆ. ಆದ್ರೆ ಈ ಪ್ರಕೃತಿಗಿಂತ ದೊಡ್ಡದಯ್ಯ ನಿನ್ ಪ್ರೀತಿ. ವನಮಾಲಿ, ನಾನಂದ್ರೆ ನಿನಗೆ ಯಾಕೆ ಅಷ್ಟೊಂದು ಪ್ರೀತಿ? ಅದೇ ಯಾವಾಗ್ಲೂ ಯೋಚಿಸ್ತೀನಿ. ಯೋಚನೆ ಮಾಡ್ತಾ ಮಾಡ್ತಾ ನಿನ್ ಮೇಲಿನ ಪ್ರೀತಿ ಉಕ್ಕೋಗ್ತಿದೆ ನನಗೆ. ಆದ್ರೆ ಸಮಾಧಾನನೇ ಇಲ್ಲ. ಮೊದಲನೇ ಸಲ ನಿನ್ನ ನೋಡಿದಾಗ ಕೋಪ ಬಂತು. ಅದಾದ್ಮೇಲೆ ನಿನ್ನ ಅಮಾಯಕತೆ ನೋಡಿ ಪಾಪ ಅನ್ಸ್ತು. ಅವತ್ತಿಂದ ನಿನ್ ಜೊತೆ ಇರೋ ಪ್ರತಿ ಕ್ಷಣ ಆನಂದ ಕೊಟ್ಟಿದೆ. ಕಡೆ ಸಾರಿ ಪ್ರಕೃತಿ ಹಾಗೆ ಸ್ವಚ್ಛವಾಗಿರೋ ನಿನ್ ಮನ್ಸನ್ನ ನೋಡಿ ಪ್ರೇಮ ಹುಟ್ತು. ಏನಯ್ಯ, ಆಗ್ಲಿಂದ ನಾನೇ ಮಾತಾಡ್ಬೇಕಾ? ನೀನ್ ಮಾತಾಡಲ್ವಾ? ಅಂದ್ರೆ ನನ್ ಮೇಲ್ ಪ್ರೀತಿ ಇಲ್ವಾ? ಜೀವನ ಕೂಡ ಚಿಕ್ಕದ್ ಕಣೆ ನಮ್ ಪ್ರೀತಿ ಮುಂದೆ. ಹೌದಾ? ಹಾಗಾದ್ರೆ ನನ್ ಮೇಲೆ ನಿಂಗೆ ಎಷ್ಟು ಪ್ರೀತಿ ಇದೆಯೋ ನಿನ್ ತುಟಿಗಳಿಂದ ನನ್ ತುಟಿಗಳ್ಗೆ ಹೇಳು. ನಲ್ಲಮಲ್ಲಣ್ಣ, ನಲ್ಲಮಲ್ಲಣ್ಣ, ಏನಾಯ್ತು? ಎಡ್ಡಿದೊರೆ ಬರ್ಲಿ ಕೇಳ್ತಾ ಇದ್ದಾರೆ. ನಾನ್ ಬರಲ್ಲ ಅಂತ ಹೇಳೋಗೋ. ಅಣ್ಣ ಸುಮ್ನೆ ಬಾ ಅಣ್ಣ, ನೀನ್ ಬರ್ಬೇಕು. ಬರಲ್ಲ ಅಂತ ಹೇಳ್ತಿಲ್ವೇನೋ? ಇವಾಗ ಏನಾದ್ರೂ ನೀನ್ ಹೋಗ್ಲಿಲ್ಲ ಅನ್ಕೋ, ನಿನ್ ಕುಂಡಿಗ್ ಬರ ಇಡ್ತೀನಿ. ಇದಕ್ಕೂ ಮುಂಚೆ ಆ ದೊರೆ ಆ ಕೆಲಸ ಮಾಡಿದಕ್ಕೆ ನಾನು ಇಲ್ಲಿಗೆ ಬಂದಿದ್ದು. ಈಗ ಅಣ್ಣ ಬರ್ಲಿಲ್ಲ ಅಂದ್ರೆ ನನ್ಗೆ ಇದು ಕೂಡ ಇರೋದಿಲ್ಲ. ಬರ ಕೇಳಕ. ಎದ್ದೇಳು, ಹೋಗಣ್ಣ, ನಡಿ. ಸರಿ ಬಾರೋ. ಹಬ್ಬ ಸದ್ಯ ಈಗ ಏನಾಗಲ್ಲ. ನಡಿ. ಬರ್ತಾ ಇದೀನಿ ತಾನೆ. ಬಾ ನೆಲಮಲ, ಬಾ ಬಾ ಬಾ. ಸಾಕ್ಷಾತ್ ಹುಲಿ ಮೇಲೆ ನಡ್ಕೊ ಬಂದಿರೋ ದೇವ್ರೇ ಬಂದಂಗಾಯ್ತು. ಬರೋದಕ್ಕೆ ಹೇಳಿದ್ರಿ. ಏನು ಇಲ್ಲ ನಲ್ಲಮಲ, ಸ್ವಲ್ಪ ದಿನ ಕಾಣಿಸ್ಲೇ ಇಲ್ಲ. ಚರ್ಮ ಎಲ್ಲ ಹಂಗೆ ಇದಾವೆ, ಅದಕ್ಕೆ ಅಂತ. ನಿಲ್ಸಿ. ನಾನು ಇದನ್ನೆಲ್ಲ ಬಿಡ್ಬೇಕಂತಿದ್ದೀನಿ. ಅಂದ್ಕೊಳ್ಳೋದಲ್ಲ, ಬಿಟ್ಟಿದ್ದೀನಿ. ಮತ್ತ್ಯಾಕ್ ಬಂದಿಯೋ? ಇಲ್ಲಿ ಯಾರೋ ಈ ಹುಡ್ಗನ್ಗೆ ಬರ ಇಡ್ತೀನಿ ಅಂತ ಹೇಳಿದ್ರಂತೆ. ಅವ್ನ್ ಏನಾದ್ರೂ ಹೇಳಿದನ್ನ ಮಾಡಿ ತೋರ್ಸಿದ್ರೆ ಅವ್ನಿಗೆ ನಾನೇ ಬರ ಇಡ್ತೀನಿ ಅಂತ ಹೇಳೋದಕ್ಕಂತ ಇಲ್ಲಿಗೆ ಬಂದಿದ್ದೀನಿ. ಮೊನ್ನೆ ನೆನಕ್ ಕೊಟ್ಟಿದ್ದು ಸಾಕಾಗಿಲ್ಲ ಅನ್ಕೊಂತೀನಿ. ಅದೇನ್ ದೊರೆ ಹಂಗ್ ಮಾತಾಡ್ತೀರಿ? ಈಗ ನಾವ್ ಆ ಕೆಲ್ಸ ಬಿಟ್ಟಿದೀವಿ ಅಂತ ಹೇಳ್ತಿಲ್ವಾ? ನೀವ್ ಮಾತಾಡ್ಬೇಡ ವನಮಾಲಿ. ಅಯ್ಯ, ನೀವ್ ಈ ಕಾಡಿಗೆ ಆಫೀಸರ್, ಆದ್ರೆ ನೀವು ಮಾಡ್ತಿರೋದ್ ಯಾವ್ದು ಸರಿ ಇಲ್ಲ. ನಾನೇನಾದ್ರೂ ಒಂದು ಸಲ ನಿರ್ಧಾರ ಮಾಡಿದ್ರೆ ಇಲ್ಲಿ ತಪ್ಪು ಮಾಡ್ತಿರೋ ಪ್ರತಿಯೊಬ್ಬನ್ ಮೂಳೆ ಮುರಿಯೋದಂತೂ ಖಂಡಿತ. ಅಲ್ಲಿ ತನಕ ನನ್ನ ಕರ್ಕೊಂಡು ಹೋಗ್ಬೇಡಿ. ಅಯ್ಯೋ ನಲಮಲ, ನೀನು ಆ ತರ ಮಾತಾಡ್ಬೇಡಪ್ಪ. ಈ ಕಾಡಲ್ಲಿ ನಿನ್ಗೆ ಅಡ್ಡ ಇರೋರು ಯಾರು ಹೇಳು? ಆ ಸಾರೇನೋ ಬಾಯ್ ತಪ್ಪಿ ಹೇಳಿದ್ರು, ಕ್ಷಮ್ಸಯ್ಯ. ನಲಮಲ ಅಂದ್ರೆ ಯಾರು? ಈ ಕಾಡಿಗೆ ದೊಡ್ಡ ಹುಲಿ. ಗೊತ್ತಾಯ್ತಲ್ಲ, ಮತ್ ನಾವ್ ಹೋಗೋದಾ? ಈ ಮಾತಿಗೆ ನನ್ಗೆ ಏನ್ ಅನಿಸ್ತೈತೆ ಗೊತ್ತಾ? ಅಮ್ಮಮ್ಮಮ್ಮಮ್ಮಮ್ಮ ಅಮ್ಮ, ಇದು ನಮ್ಗೆ ತುಂಬಾ ಅವಶ್ಯಕತೆ ಇದೆ ಅಮ್ಮ. ಸರ್ಕೆಲ್ಲ ಹಾಗೆ ನಿಂತೋಗಿದೆ. ಈಗ ನಲ್ಲಮಲ ಬೇಡ ಅಂದ್ರೆ, ಸರ್ಕ್ ಹೋಗಿಲ್ಲ ಅಂದ್ರೆ ಎಲ್ರೂ ಉಪವಾಸ ಇರ್ತಾರಲ್ಲಮ್ಮ. ಇಲ್ ನೋಡು, ಸ್ವಲ್ಪ ದೊಡ್ಡ ಮನ್ಸ್ ಮಾಡಿ ಯೋಚನೆ ಮಾಡಮ್ಮ. ಇದೊಂದ್ಸಲ ಹೇಳಿದ್ರೆ ನಾವೇ ನಿಲ್ಸ್ಬಿಡ್ತೀವಿ. ಎಲ್ರೂ ಹೊಟ್ಟೆ ತುಂಬಾ ಊಟ ಮಾಡ್ಬೇಕಲ್ಲಮ್ಮ. ಊರ್ಗೆಲ್ಲ ಒಳ್ಳೇದ್ ಬಯಸ್ತೀಯ ನೀನು. ಒಂದು ಸಲ ಯೋಚನೆ ಮಾಡಮ್ಮ. ಅಮ್ಮ,
ಕಾಡಿಗೆ ತಾಯಿ ನಮ್ಮಮ್ಮ ವನಮಾಲೆ ಒಪ್ಕೊಂಡ್ಬಿಟ್ಲು. ತುಂಬಾ ಸಂತೋಷ ತಾಯಿ. ಇಲ್ ನೋಡು ನಲ್ಲಮಲ, ಸರಕ್ ತಗೊಂಡು ಗೋಡೌನಲ್ಲಿ ಇಟ್ರೆ ಸಾಯಂಕಾಲ ಸಂತೆಗೆ ಜಾರ್ಜ್ ಅವ್ರು ಬರ್ತಾರೆ. ಅವ್ರು ಬಂದು ಸರಕನ್ನ ಎಲ್ ಸೇರಿಸ್ಬೇಕು ಅಂತಾರೋ ಅಲ್ಲಿಗೆ ಸೇರಿಸಿದ್ರೆ ಸರಿ ಹೋಗುತ್ತೆ. ಅಷ್ಟೇ ಅಲ್ವಾ ಸರು? ನಲ್ಲಮಲ, ಒಂದು ನೆನ್ಪಿಟ್ಕೋ, ಈ ಸರಕು ನಮ್ ಬದುಕಿಗೆ ಸಂಜೀವನಿ ತರ. ಆ ವಿಷಯ ಮರಿಬೇಡ. ಆ ದೇವ್ರ ಮೇಲೆ ಇಟ್ಕೊಂಡಿರೋ ನಂಬಿಕೆ ನಿನ್ ಮೇಲೆ ಇಟ್ಕೊಂಡಿದೀನಿ. ಹುಷಾರಯ್ಯ. ಸರ್ಕೆಲ್ಲಿದೆ? ಅಲ್ಲಿ ನೋಡು, ಸಿದ್ಧವಾಗಿದೆ. ಒಪ್ಕೋ ಅಂತ ಹೇಳಿ ತಪ್ಪು ಮಾಡಿದ್ನ. ನೀನ್ ಒಂದ್ಸಲ ಸರಿ ಅಂದ್ಮೇಲೆ ನಾನು ಆ ಕೆಲ್ಸ ಮಾಡೇ ಮಾಡ್ತೀನಿ. ಅದು ತಪ್ಪ ಸರಿನಾ ಅಂತ ಯೋಚನೆ ಮಾಡಲ್ಲ. ದೊಡ್ಡ ಪ್ರೇಮಿ ನೀನು. ಏ ರಂಗ, ಸರ್ಕ ಇಳಿಸೋ. ನಲ್ಲ ಮಲ ನಾವ್ ಕುಡ್ದಿದೀವಿ, ನೀನೇ ಇಳಿಸ್ಕೋ. ಏ ಜಾಸ್ತಿ ಆಯ್ತಾ? ಒಂದ್ ಬಿಟ್ರೆ ಕುಡಿದ್ರೆ ನಶೆ ಎಲ್ಲ ಹೆಂಗೆ ಇಳಿದು ಬಿಡ್ಬೇಕು. ನಮ್ಮಿಂದ ಆಗಲ್ಲ ಅಷ್ಟೇ. ನೀನೇ ಇಳಿಸ್ಕೊರಲ್ಲ ಮಲ್ಲ. ಅವರು ಕುಡ್ದಿದ್ದಾರೆ, ನೀನೇ ಸರಕ್ ತಗೊಂಡೋಗಿ ಒಳಗಿಡು. ಆಯ್ತು ವನಮಾಲಿ. ಎಂತ ಚೆನ್ನಾಗಿದೆ ಎಲ್ಲ ಇದು. ಅಣ್ಣ, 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 ಅಯ್ಯೋ, ಅಣ್ಣ, ಅಣ್ಣ, ನೋಡಿಲಿ ನೋಡಿಲಿ ವನಮಾಲಿ. ಏನ್ ನಡೀತಾ ಇದೆ ಇಲ್ಲಿ? ಅಂದ್ರೆ ಇವರು ಹಸು ಚರ್ಮದಿಂದನೂ ವ್ಯಾಪಾರ ಮಾಡ್ತಾವ್ರಾ? ನಿನಗ್ ಗೊತ್ತಿಲ್ದೆ ನಿನ್ ಕೈಯಲ್ಲೇ ಇವರು ಹಸು ಚರ್ಮದ ವ್ಯಾಪಾರ ಮಾಡಿಸ್ತವ್ರಾ? ಅಯ್ಯ ಸುಮ್ನಿರು. ಇದೆಲ್ಲ ಯಾರ್ ಮಾಡ್ತಾವ್ರ ನಮ್ಗೆ ಗೊತ್ತಿಲ್ವಲ್ಲ. ಇನ್ಯಾರು? ಆ ರೆಡ್ಡಿ ಮತ್ತೆ DF ಆಫೀಸರು. ಅದಲ್ಲಯ್ಯ, ಒಂದ್ಸತಿ ನಾನು ಹೇಳೋದ್ ಕೇಳಯ್ಯ. ಇಲ್ಲಿ ನೋಡು. ನನ್ನ ತಡಿಬೇಡ. ಅಯ್ಯ ನಿನ್ಗೇನಾದ್ರೂ ಆದ್ರೆ ನಂಗೆ ತಡಿಯಕ್ಕಾಗಲ್ಲ. ವನಮಾಲಿ, ನೀನನ್ನ ಪ್ರೀತಿ ಮಾಡಿದ್ಯಾ? ನನ್ನ ನೋವನ್ನು ನೀನು ಹಂಚ್ಕೋಬೇಕು. ನನ್ ಮಕ್ಳ ಬರ್ತಾ ಇದ್ದೇನೆ. ಅಯ್ಯ